ಡೆಕೋರೇಟಿವಾಗಿ ಗಿಡಕ್ಕೋಸ್ಕರ ಎರಡು ಪಾಟ್ ಇಟ್ಟಿದ್ದೀನಿ. ಸೇಮ್ ಒಂದೇ ಥರ ಗಿಡನ ಎರಡು ಪಾಟ್ಗೆ ಹಾಕಿದ್ದೀನಿ ನೋಡಿ. ನೆಕ್ಸ್ಟ್ ಇದು ಅಷ್ಟೇ, ಇದು ಒಂದು ಡೆಕೋರೇಟಿವ್ ಪ್ಲ್ಯಾಂಟು, ಇದು ನಿನ್ನೆ ತಂದಿರೋದು ನಾನು, ಇದನ್ನು ಈ ಥರ ಪ್ಲ್ಯಾಂಟಿಂಗ್ ಮಾಡಿದ್ದೀನಿ. ನೆಕ್ಸ್ಟ್ ಇದು ಅಷ್ಟೇ, ಇದು ಟೂ ಪಾಟ್ಗೆ ಹಾಕಿದ್ದೀನಿ, ಇಲ್ಲೊಂದು ಇಲ್ಲೊಂದು ನೋಡಿ. ಇದು ಆಲೋವೆರಾ, ಆಲ್ರೆಡಿ ನಾನು ಕಳೆದ ವ್ಲಾಗಲ್ಲಿ ನಾನು ತೋರಿಸಿದ್ದೀನಿ ಆಲೋವೆರಾ. ಆಗ ತುಂಬ ಚಿಕ್ಕದಾಗಿತ್ತು, ಈಗ ತುಂಬ ದೊಡ್ಡದಾಗಿದೆ ಸ್ವಲ್ಪ ನೋಡಿ. ಕಂಪೇರ್ ಮಾಡಿದ್ರೆ ಅದಕ್ಕೂ ಇವತ್ತಿಗೂ ಗಿಡಕ್ಕೆ ಇದು ದೊಡ್ಡದಾಗಿದೆ. ನೆಕ್ಸ್ಟ್ ಇದೊಂದು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ನೋಡಿ. ನೆಕ್ಸ್ಟ್ ಇಲ್ಲಿ ಬಂದರೆ ನೋಡಿ, ಇಲ್ಲಿ ಫಸ್ಟ್ ನಾನು ಈ ಥರ ಗಿಡಗಳನ್ನ ಈ ಥರ ಒಂದು ಥರ್ಮಾಕೋಲ್ ಬಾಕ್ಸಲ್ಲಿ ಹಾಕ್ತೀನಿ ಫಸ್ಟ್ ಗಿಡಗಳನ್ನ. ಅದು ಗ್ರೋ ಆದಮೇಲೆ ಚೆನ್ನಾಗಿ ಪಾಟ್ಗೆ ರೀಪಾಟಿಂಗ್ ಮಾಡ್ತೀನಿ ನೋಡಿ. ಕಾಣಿಸ್ತಾ ಇದೆಯಾ ಈ ಥರ ಮೊಳಕೆ ಬರುತ್ತೆ ಗಿಡ, ಮೊಳಕೆ ನೋಟಿಫಿಕೇಶನ್ ಬರುತ್ತೆ ನೋಡಿ. ಇದು ಮದ್ರಾಸ್ ಮಲ್ಲಿಗೆ ಅಂತ ಇದರ ಗಿಡದ ಹೆಸರು. ಇದು ಯಾವುದೇ ಸೀಸನಲ್ಲಿ ಬೇಕಾದರೂ ಫ್ಲವರ್ ಸಿಗುತ್ತೆ.